ಮೊನ್ನೆ ನಮ್ಮ ರಾಮನಗರದಲ್ಲಿ ಅನೌನ್ಸ್ ಮಾಡಿದ್ರು ಏನಂತ, ನಿಖಿಲ್ ನೆಕ್ಸ್ಟ್ ಎಮ್ ಎಲ್ ಎ ನಿಂತ್ಕೊತಾರೆ ಅಂತ. ಏನ್ ಅನಿಸ್ತು ನಿಮ್ಗೆ? ಒಳ್ಳೇದೇ, ಒಳ್ಳೇದು. ಅವ್ರಾದ್ಮೇಲೆ ನಿಂತೋಗ್ ಬರ್ತೀನಿ ಇರೋಣ, ನಿಂತೋಕು ಬರ್ತೀನಿ. ಸೊ ಬಹಳ ಖುಷಿ ಆಯ್ತು. ಎರಡನೇದೇನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಈ ಸಲ ಜೆ ಡಿ ಎಸ್ಸು ಬಿ ಜೆ ಪಿಗೆ ಏನು ಎಲೆಕ್ಷನ್ ಬರ್ತಾ ಇದೆ, ಟೂ ತ್ರೀ ಮಂತ್ಸ್ಗೆಲ್ಲ ರೆಡಿ ಆಗಿದೆ. ಸೊ ನಿಮ್ಮ ಲೆಕ್ಕ ಯಾವ ಗೌರ್ಮೆಂಟ್ ಬರ್ಬೋದು, ಯಾರು ಮೆಜಾರಿಟಿ ಬರ್ತದೆ? ಅಷ್ಟೊಂದು ಇವಾಗಿನ ಇರೋದ್ರೊಳಗೆ ಏನು ಹೇಳೋಕ್ಕಾಗ್ತಾ ಇಲ್ಲ, ಯಾಕೆಂದ್ರೆ ಕಿತ್ತಾಟವನ್ನು ಬಿಟ್ಟರೆ ಬೇರೆ ಏನೂ ಗೊತ್ತಾಗ್ತಾ ಇಲ್ಲ. ರಾಮನಗರದಲ್ಲಿ ಏನಾಗಿದೆ ಅಂದರೆ, ನಮಗೆ ಸ್ಥಳದಲ್ಲಿ ಕುಮಾರಣ್ಣ ಅವರು ಅವತ್ತಿಂದ ಬಂದಾಗೂ ಅಭಿವೃದ್ಧಿ ಆಗಿದೆ. ಈ ಸತಿ ಅವರು ಚನ್ನಪಟ್ಟಣಕ್ಕೆ ಸ್ಪರ್ಧಿಸುವ ಇರೋದೇಸೆಯಿಂದ ನಿಖಿಲ್ ಅಣ್ಣ ಬರ್ತಾ ಇದ್ದಾರೆ. ಆದರೂ ಅನಿತ ಕುಮಾರಸ್ವಾಮಿ ಯಾಕೆ ಬಿಟ್ಕೊಟ್ರು ನಿಖಿಲ್ಗೆ? ಸಾಕಲ್ಲ, ಇವ್ರಿಗೆ ಬೇಕಲ್ಲ ಅವ್ರಿಗೆ. ಬೇಡ, ಈ ಸತಿ ರೆಸ್ಟ್ ಮಾಡಲಿ ಬಿಡಿ, ರೆಸ್ಟ್ ಮಾಡಲಿ ಅಂತ. ಇವ್ರು ಕಾರ್ಯಕರ್ತರಾಗಿರಲಿ ಬಿಡಿ, ಎಲ್ಲರಿಗೆ ಹೇಗೆ ಇಲ್ಲೆಲ್ಲ ಅಭಿವೃದ್ಧಿ ಕೆಲಸಗಳು ಅನಿತ ಅವ್ರು ಮಾಡಿದಾರ ನಿಮಗೆ? ಮಾಡಿದ್ದಾರೆ, ಮಾಡಿದ್ದಾರೆ. ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಕೈಗೆ ಸಿಕ್ತಾರೆ? ಮಾಡಿದ್ದಾರೆ, ಬಹಳಷ್ಟು ವಿಚಾರಗಳು ಮಾಡಿದ್ದಾರೆ. ಏನಿಲ್ಲ, ಈಗ ಇಲ್ಲಿ ಜೆ ಡಿ ಎಸ್ ಇಂದ ನಿಖಿಲ್ ಆಯ್ತು, ಕಾಂಗ್ರೆಸ್ ಇಂದ ಯಾರು ನಿಂತಾರೆ ನಿಮ್ಮ ಲೆಕ್ಕ? ರಾಮನಗರಕ್ಕ ಇವರೇ ಇದ್ದಾರೆ ಅಷ್ಟೇ. ಇಕ್ಬಾಲ್ ಇಕ್ಬಾಲ್ ಅಕಸ್ಮಾತ್ ಏನಾದ್ರು ಡಿ ಕೆ ಸುರೇಶ್ ಕೊಟ್ಟರೆ ಕೊಡಲ್ಲ? ಶೋರ ನೀವೇ ಹೈಕಮಾಂಡು? ಹೌದು, ಕೊಡಲ್ಲ. ಹಿಂಗೆ ನಾವೇನೇ ಮಾಡಿದ್ರು ಒಳಂತರ ನಾವು ಒಕ್ಕಲಿಗಿರಿದ್ದೀವಿ. ನಾವು ಅದಿದ್ದಂಗೆ ನಾವು ಎದ್ದಿಗೂ ಬಿಟ್ಟು ಕೊಡಲ್ಲ. ಜಿದ್ದಾಗುತ್ತೆ ಕ್ಷೇತ್ರ ಆಗುತ್ತೆ. ಆಗುತ್ತೆ. ಆಗ ಯಾರು ಗೆಲ್ತಾರೆ? ಆಗ ಯಾರು ಗೆಲ್ತಾರೆ ನಿಮ್ಮ ಲೆಕ್ಕ? ಆದಾಗ ಲೆಕ್ಕಾಚಾರದಲ್ಲಿದ್ದಾಗ ಅದು ಬಂದಾಗ ಸುರೇಶ್ ಅವರು, ಸುರೇಶ್ ಅವರು ಗೆಲ್ತಾರೆ. ಇಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಜಾಸ್ತಿ ಮುಂದೆ ಇರೋದು, ಬಿ ಜೆ ಪಿ ಅಷ್ಟಿಲ್ಲ. ಯಾಕೆ? ಜಿಲ್ಲಾ ಉಸ್ತುವಾರಿ ಸಚಿವರಾದ ಅಶ್ವತ್ಥನಾರಾಯಣ ಕೆಲಸ ಮಾಡಿಕೊಡ್ತಾರೆ, ಕೈಗೆ ಸಿಗ್ತಾರೆ ಸರೇ. ಏನಷ್ಟು ಅಂದರೆ ಅವರು ಇರೋ ಲೆಕ್ಕಾಚಾರದಲ್ಲಿ ಅಂತವ್ರು ಹೋಗ್ತಾರೆ, ಮಾಡ್ತಾರೆ ಅಷ್ಟೇ. ಈ ಸಲ ನಿಖಿಲ್ ಎಷ್ಟು ಗೆಲ್ಬೋದು ನಿಮ್ಮ ಲೆಕ್ಕ? ಸರ್ ಈ ಸತಿ ನಿಖಿಲ್ ಅವರು ಅಷ್ಟೇ ಲೆಕ್ಕಾಚಾರ ಬರಬೇಕಾದ್ರೇ ಇಕ್ಬಾಲ್ ಅಣ್ಣ ಇರೋ ದೇಶದಿಂದ ಬರ್ತಾರೆ. ಹೋಸತಿಗಿಂತ ಜಾಸ್ತಿ ಬರ್ಲಕ್ಕೆ ಏನು ಚಾನ್ಸ್ ಇಲ್ಲ. ಅಲ್ಲ, ಇಕ್ಬಾಲ್ಗೆಲ್ಲ ಸಾಧ್ಯತೆ ಇದೆಯಾ? ಜನ ಕೇಳ್ತಾರದು ಮಂಡ್ಯದಲ್ಲಿ ಕೈ ಕೊಟ್ಟಲಂಗೆ, ನೀವೇನಾದ್ರು ಕೈ ಕೊಟ್ಟರು ರಾಮನಗರ ಅನ್ಕೊಂಡೆ ನಿಖಿಲ್ ಬಂದವರೇ, ನೀವು ಕೈ ಕೊಟ್ಬಿಟ್ರೆ? ಇಲ್ಲ, ಖಂಡಿತ ಆಗುತ್ತೆ. ಖಂಡಿತ ಇಲ್ಲೇ ನಿಖಿಲ್ ಕುಮಾರಸ್ವಾಮಿ ಅಂತ ಅನಿಸ್ತದೆ. ಒಳ್ಳೇದಾಗಲಿ, ಐ ವಿಶ್ ಆಲ್ ದಿ ಬೆಸ್ಟ್. ಸೊ ನಿಮ್ಮೆಲ್ಲ ಕೆಲಸಗಳು, ನಿಮ್ಗೇನೇನು ಅಂತೀರಿ ಅಭಿವೃದ್ಧಿ ಕೆಲಸಗಳು, ನಿಮ್ಮ ಮೂರ್ಗಾಗಲಿ ನಾವು ಅಷ್ಟು ಹಾರೈಸ್ತೀವಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.